ತಹಶೀಲ್ದಾರ್ ಕಚೇರಿಯಲ್ಲಿ ಅದ್ದೂರಿಯಾಗಿ ನಡೆದ ಜೇಡರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಹಾಗೂ ಜೇಡರ ದಾಸಿಮಯ್ಯ ಸರ್ವ ಸದಸ್ಯರು ಭಾಗಿ ಜೇಡರ ದಾಸಿಮಯ್ಯನವರು 1165 ರಲ್ಲಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಜನಿಸಿದ್ದರು ಇವರು ಪ್ರಸಿದ್ಧ ವಚನಕಾರರಾಗಿದ್ದು ರಾಮನಾಥನೆಂಬ ಅಂಕಿತ ನಾಮದಿಂದ ಸಾಕಷ್ಟು ವಚನಗಳನ್ನು ರಚಿಸಿದ್ದಾರೆ ಪ್ರಕರ ವೈಚಾರಿಕ ನೆಲೆಗಟ್ಟಿನ ಅಸದೃಶ್ಯ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದು ಜೇಡರ ದಾಸಿಮಯ್ಯ ತನ್ನ ಸತಿ ದುಗ್ಗಲೆಯೊಂದಿಗೆ ಕಾಯಕವನ್ನೇ ಕೈಲಾಸವಾಗಿಸಿಕೊಂಡ ಮಹಾನ್ ಸಾಧಕ ಬಸವಣ್ಣನವರ ಸಮಕಾಲಿನಲ್ಲಿದ್ದ ಇವರು ಅವರ ವಚನಗಳ ಮೂಲಕ ಸಮಾಜದ ಅನೇಕ ಅಂಕುಡೊಂಕುಗಳನ್ನು ತಿದ್ದಿ ಸದೃಢ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನೆರವೇರಿಸಿದ ದಾಸಿಮಯ್ಯನವರ ಜಯಂತ್ಯೋತ್ಸವದಲ್ಲಿ ತಹಶೀಲ್ದಾರರಾದ ಎಸ್ಎಚ್ ಮಳಿಗೇರಿ ಎಸಿ ಮಿಸಾಳೆ ಪ್ರಭು ಹಿರೇಮಠ ದೇಶಪಾಂಡೆ ಸೇರಿದಂತೆ ಜೇಡರ ದಾಸಿಮಯ್ಯ ಸದಸ್ಯರಾದ ಮಹೇಶ್ ಕಾಮಕರ್ ವೈಜಿ ಲೋಕರಿ ಶಿವಾನಂದ ಆನಿಗೋಳ್ ಈರಣ್ಣ ಕಾಮಕರ್ ಪ್ರಶಾಂತ ಹರಣಿ ಗಂಗಪ್ಪ ಕಾಮಕರ್ ಮತ್ತಿತರರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಎನ್ಕೆ ನ್ಯೂಸ್ ಬೈಲಹೊಂಗ